ಪಲ್ಲವಿ ಕನ್ನಡ ಕಸ್ತೂರಿ ನುಡಿದು ಕರುಣಾಡು ಮಣ್ಣಿದು ಚಿಂತಿಸು ವಂದಿಸು ಪೂಜಿಸು ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಸುಸಂಸ್ಕೃತ ಚರಿತೆಯ ತಾಯ್ನಾಡು ಮಹೋನ್ನತ ಕಲೆಗಳ ನೆಲೆಬೀಡು ಕೆಡಿಸದಿರು ಈ ಹೆಸರ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಲಕ್ಷ್ಮೀ ಮಹಾಲಕ್ಷ್ಮೀ ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯಲಕ್ಷ್ಮಿ ಲಕ್ಷ್ಮೀ ಶುಭಲಕ್ಷ್ಮಿ ನಿಧನವಾಗಿ ಧನ್ಯವಾಗಿ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ ಶಾರದೆ ಜೊತೆಯಲ್ಲಿ ಹಾಡಿನಲ್ಲಿ ಅಮ್ಮ ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ವರಲಕ್ಷ್ಮಿ ಲಕ್ಷ್ಮೀ ಗೃಹಲಕ್ಷ್ಮಿ ನೀ ನಗುವಾಗಿ ನಗವಾಗಿ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ ನಿನ್ನ ಗಂಡ ಲೋಕನಾಯಕ ನೀನು ಅವನ ಹೃದಯ ತಾರಕ ನಿನ್ನ ಮಗನು ಲೋಕಕಾರಕ ನೀನು ಅವನ ಸೃಷ್ಟಿ ಪ್ರೇರಕ ನಿನ್ನ ದಯದಲ್ಲಿ ಎಲ್ಲ ಬಂಗಾರ ಮಣ್ಣಿನ ಮಡಿಲಲ್ಲ ಚಿನ್ನ ರತ್ನದ ಭಂಡಾರ ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯಲಕ್ಷ್ಮಿ ಲಕ್ಷ್ಮೀ ಶುಭಲಕ್ಷ್ಮಿ ನೀ ಸಿರಿಯಾಗಿ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾ ದೇಹಿ ಚ ಪಾರ್ವತೆ. ಈ ಬಡಾವಣೆಯ ಎಲ್ಲ ನಾಗರಿಕರಿಗೆ ಕನ್ನಡ ಕಸ್ತೂರಿ ಯುವಕರ ಬಳಗ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದು 69ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ 8 ವರ್ಷಗಳಿಂದ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿಯನ್ನು
ಪೂಜೆ ಮಾಡ್ತಾ ಬಂದಿದ್ದೇವೆ. ಈ ಬಡಾವಣೆಯಲ್ಲಿ ನಾವು ನೀವು ಅಂತ ಏನಿಲ್ಲ, ಎಲ್ಲರೂ ಸೇರಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಕೆಲವರು 5 ರೂಪಾಯಿ ಕೊಟ್ಟಿರ್ಬೋದು, 10 ರೂಪಾಯಿ ಕೊಟ್ಟಿರ್ಬೋದು. ನಮಗೆ ಯಾರೇ ಎಷ್ಟೇ 50,000 ಕೊಟ್ಟರು ಕೂಡ ಒಂದೇ ಥರ, ಯಾರಿಗೂ ನಾವು ಬೇರೆ ಥರದಲ್ಲಿ ಒಂದು ಚೇರ್ ಹಾಕೋದಾಗಲಿ ಇದು ಮಾಡಿ ಏನಿಲ್ಲ, ಎಲ್ಲರನ್ನು ಒಂದೇ ಸಮಾನವಾಗಿ ನಾವು ಕಾಣ್ತಾ ಸಾಕ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಂದು ನಿಂದು ಅನ್ನೋದಕ್ಕಿಂತ ನಮ್ಮದು ನಮ್ಮ ಕಾರ್ಯಕ್ರಮ. ಹಾಗಾಗಿ ನಾವು ಈ ಕಾರ್ಯಕ್ರಮದ ಪ್ರಯುಕ್ತನೇ ಕೂಡ ಒಂದು 2 ಬಾರಿ ಇಡೀ ಏರಿಯಾವನ್ನು ಕ್ಲೀನ್ ಮಾಡ್ಕೊಂಡ್ಬಂದ್ವಿ. ಮತ್ತು ನಮ್ಮ ಕೈಯಲ್ಲಿ ಆದಷ್ಟು ಸಣ್ಣ ಪುಟ್ಟ ಸಹಾಯಗಳನ್ನ ಮಾಡ್ತಾ ಸಾಕ್ತಾ ಇದ್ದೀವಿ. ಇದು 3 ದಿನ ಕೂರಿಸ್ತಾ ಇದ್ದೀವಿ. ಪ್ರತಿ ಬಾರಿ 3 ಬಾರಿ ಕೂರಿಸ್ತೀವಿ. ಇವತ್ತು ನೀವು ನೋಡಿರೋ ಹಾಗೇ ಗೊರವನಹಳ್ಳಿ ಮಹಾಲಕ್ಷ್ಮಿಯಲ್ಲಿ ತಂದು ಕೂರಿಸಿದ್ದೀವಿ. ನಾಳೆ ಒಂದು ರಸಮಂಜರಿ ಕಾರ್ಯಕ್ರಮ, ನಾಡಿದ್ದು ನಮಗೆ ನಾಡಿದ್ದು ರಕ್ತದಾನ, ಮುಖ್ಯವಾಗಿ ನಾವು ರಕ್ತದಾನ, ಅನ್ನದಾನ ಎಲ್ಲರೂ ಶೇರ್ ಮಾಡ್ತಾಯಿದ್ದೀವಿ. ಹಾಗಾಗಿ ರಕ್ತದಾನ ಯಾರಾದರೂ ಕೊಡ್ತಕ್ಕಂಥ ದಾನಿಗಳಿದ್ರೆ ಅಷ್ಟಿಷ್ಟು ಅಂತಂದು ಏನಿಲ್ಲ, ಎಷ್ಟಾದರೂ ಕೊಡ್ಬೋದು. ಅದು ರಕ್ತದಾನ ಸ್ವಯಂ ಪ್ರೇರಿತವಾಗಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇಲ್ಲಿ ಗಣ್ಯ ವ್ಯಕ್ತಿಗಳು ಅಂತ ಯಾರಿಲ್ಲ, ನಾವು ಎಲ್ಲರನ್ನೂ ಗಣ್ಯ ವ್ಯಕ್ತಿಗಳಂತಲೇ ಅಂದ್ಕೊಂಡಿರೋದು. ನಮಗೆ ಒಂದು ಪಿಲ್ಲರ್ ಬೇಕು. ಹಾಗಾಗಿ ಒಂದು 4-5 ಜನಗಳನ್ನು ಆವಾಗಿಂದ ನಾವು ಅದನ್ನು ಗೌರವಿಸೋದು. ತುಂಬ ವಯಸ್ಸಾಗಿರೋರನ್ನು ನಾವು ವೇದಿಕೆಯಲ್ಲಿ ಸದಾ ಯಾವಾಗಲೂ ಈಗ ಅಂತ ಅಲ್ಲ, ಪ್ರತಿ ಸಾರಿ ಗೌರವಿಸ್ತಾನೆ ಬಂದಿದ್ದೀವಿ. ಮತ್ತು ಇಲ್ಲಿ ಇರ್ತಕ್ಕಂಥವರು ಡಾಕ್ಟ್ರುಗಳು, ಮಿಲಿಟ್ರಿ ಎಲ್ಲ ಇದರಲ್ಲೂ ಇದ್ದಾರೆ. ಮತ್ತು ಕೂಲಿ ಮಾಡೋರು ಇದ್ದಾರೆ. ಕೂಲಿ ಮಾಡೋನಿಗೆ ಏನು ಇದೆಯಾ ಗೌರವ, ಬೇರೆ ಎಲ್ಲರಿಗೂ ಅದೇ ಗೌರವ. ಇಲ್ಲಿ ಬೇರೆ ನಾವು ನೀವು ಅವ್ರು ಮಾಡಿರೋ ಮಂದಿ ಏನಿಲ್ಲ. ಆಮೇಲೆ ನಾವು ಯಾರಿಗೂ ಬಲವಂತ ಮಾಡೋದಿಲ್ಲ. ಎಷ್ಟು ಪ್ರೀತಿಯಿಂದ ಕೊಡ್ತೀರಿ ಅದನ್ನು ತಗೊಂಡು ಅಷ್ಟೇ ಪ್ರೀತಿಯಿಂದ ನಾವು ನಿಮಗೆ ವಾಪಸ್ ಕೊಡ್ತಾಯಿದ್ದೀವಿ. ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಎಲ್ಲೂ ಕೂಡ ಬೇಕಾದ್ರೆ ಯಾರಾದರೂ ವಿಚಾರ ಮಾಡಿ ನಾವೆಲ್ಲೂ ಕೂಡ ಬಲವಂತ ಮಾಡೋದಿಲ್ಲ. ಬಲವಂತ ಮಾಡದೇ ಅವ್ರು ಕೊಟ್ಟಂಥ ಹಣದಲ್ಲಿ ನಮ್ಮ ಕೈಲಿ ಆದಷ್ಟು ನಾವು ಶ್ರಮ ಹಾಕಿ ಮಾಡ್ತಿದ್ದೀವಿ. ಇದು ಗೊರವನಹಳ್ಳಿ ಮಹಾಲಕ್ಷ್ಮಿ 8ನೇ ವರ್ಷ, ಸಂಘ ಆಗಿ ಒಂದು 12 ವರ್ಷ ಆಗಿದೆ. ನಾವು ಅದಕ್ಕಿಂತ ಮುಂಚೆ ಇದು ನಮ್ಮ ವಿನಾಯಕನ ನಿಗ್ತಾ ಇದ್ದೀವಿ. ಸೊ ಎಲ್ಲ ಬಡಾವಣೆಗಳ ವಿನಾಯಕ ಜಾಸ್ತಿ ಆಗಿದ್ದರಿಂದ ನಾವು ಗೊರವನಹಳ್ಳಿ ಕಡೆಗೆ ಲಕ್ಷ್ಮಿಯ ಕಡೆಗೆ ವಾಲಿದ್ದೀವಿ. ಹಾಗಾಗಿ ಇಲ್ಲಿ ಬೇರೆ ಯಾವ ಉದ್ದೇಶ ಏನಿಲ್ಲ. ಈ ಬಡಾವಣೆಗೆ ಒಳ್ಳೇದಾಗಬೇಕು ಸರ್. ನಮ್ಮ ಗ್ರಾಮಸ್ಥರು, ಇಡೀ ಗ್ರಾಮಸ್ಥರು ಎಲ್ಲರೂ ಇದ್ದರೆ ನಾವಿದ್ದಂಗೆ. ಗ್ರಾಮಸ್ಥರಿಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಸಾಕಾರ ಮಾಡಿ ಇದನ್ನು ಇನ್ನೂ ಅದ್ದೂರಿಯಾಗಿ ಮಾಡ್ಕೊಂಡು ಹೋಗೋಣ. ಎಲ್ಲರೂ ಇದನ್ನೇ ಒಂದು ಹಬ್ಬ ಥರ ಮಾಡ್ಕೊಂಡು ಹೋಗಬೇಕು. ಇವಾಗ ನಾವು ಚಿಕ್ಕದಾಗಿ ಮಾಡ್ತಾ ಇದ್ದೀವಿ, ನಾಳೆ ಇದನ್ನೇ ಜಾತ್ರೆ ಥರ ನಾವು ಎಲ್ಲ ಲಕ್ಷ್ಮಿ ಅನ್ನೋದು ಒಂದು ಕಡೆಗೆ ಬರೋದು ತುಂಬ ಕಷ್ಟ ಇದೆ. ನಮ್ಮ ಒಂದು ಊರಿಗೆ ಲಕ್ಷ್ಮಿ ಬಂದಿರೋದ್ರಿಂದ ನಾಳೆ ಅದೇ ಥರ ಲಕ್ಷ್ಮಿ ಎಲ್ಲರ ಮನೆಗೂ ನೆಲೆಸಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಗೊರವನಹಳ್ಳಿಯ ಕ್ಷೇತ್ರದ ಲಕ್ಷ್ಮಿ, ಕೆರೆಯಿಂದೆದ್ದು ಬಂದ ಲಕ್ಷ್ಮಿ, ಶ್ರೀಹರಿ ಭಾಮಿನಿ ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ನಮೋ ನಮೋ. ಗೊರವನಹಳ್ಳಿಯ ಕ್ಷೇತ್ರದ ಲಕ್ಷ್ಮಿ, ಕೆರೆಯಿಂದೆದ್ದು ಬಂದ ಲಕ್ಷ್ಮಿ, ಶ್ರೀಹರಿ ಭಾಮಿನಿ ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ನಮೋ ನಮೋ. ಜಯಮಂಗಳಿಯ ತೀರದ ಗೃಹಳೆ, ಭಾಗ್ಯವ ನೀಡುವ ವರದ ಕರಡೆ, ಅರಿಶಿನ ಕುಂಕುಮ ಶೋಭಿತ ಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ನಮೋ ನಮೋ. ಜಯಮಂಗಳಿಯ ತೀರದ